ಸಹ್ಯಾದ್ರಿ ಪರ್ವತಗಳ ಅಡಿಯಲ್ಲಿ ಇರುವ ಚಿಕ್ಕ ಹಳ್ಳಿ. ಬೆಳಗ್ಗೆ ಸೂರ್ಯಕಿರಣಗಳು ಹೊಲಗಳ ಮೇಲೆ ಬಂಗಾರದಂತೆ ಹರಡುತ್ತಿದ್ದವು. ಆ ಹಳ್ಳಿಯಲ್ಲಿ ಆರವಿ ಎಂಬ 8 ವರ್ಷದ ಮುದ್ದಾದ ಹುಡುಗಿ ವಾಸಿಸುತ್ತಿದ್ದಳು. ಆರವಿಗೆ ಒಂದು ದೊಡ್ಡ ಕನಸು ಇತ್ತು. ನಾನು ಒಮ್ಮೆ ದೊಡ್ಡ ನೃತ್ಯಗಾರ್ತಿ ಆಗ್ಬೇಕು. ಆದ್ರೆ ಹಳ್ಳಿಯ ಮಕ್ಕಳು ಅವಳನ್ನು ಹಾಸ್ಯ ಮಾಡ್ತಿದ್ದರು. ನವಿಲಿನಂತೆ ನೃತ್ಯ ಮಾಡ್ತೀಯಂತೆ, ಮೊದಲು ಹಾರೋದನ್ನ ಕಲಿತು ಬಾ. ಅವರ ನಗುವು ಅವಳ ಹೃದಯಕ್ಕೆ ಮುಳ್ಳಿನಂತೆ ಚುಚ್ಚುತ್ತಿತ್ತು. ಮನೆಗೆ ಬಂದು ಅವಳು ಮೌನವಾಗಿ ಕುಳಿತುಕೊಳ್ಳುತ್ತಿದ್ದಳು. ಒಂದು ದಿನ ಅವಳು ಕಣ್ಣೀರಿನಿಂದ ಕಾಡಿನ ಕಡೆ ನಡೆದು ಹೋದಳು. ಕಾಡಿನ ಒಳಗೆ ಮಳೆಬಿಂದುಗಳು ಮಣ್ಣಿನ ಮೇಲೆ ನೃತ್ಯ ಮಾಡ್ತಿದ್ದವು. ಆಕಸ್ಮಿಕವಾಗಿ ಅವಳ ಕಣ್ಣು ಮುಂದೆ ಒಂದು ಅದ್ಭುತ ದೃಶ್ಯ ಕಂಡಿತು. ಒಂದು ಸುಂದರ ನವಿಲು, ನೀಲಿ ಹಸಿರು ಹೊಳಪಿನ ರೆಕ್ಕೆಗಳು, ಮಿನುಗುವ ಕಣ್ಣುಗಳು. ಮಳೆಹನಿಗಳ ನಡುವೆ ಅದು ಅದ್ಭುತವಾಗಿ ನೃತ್ಯ ಮಾಡ್ತಿತ್ತು. ಆದ್ರೆ ಹತ್ತಿರ ಹೋಗಿ ನೋಡಿದಾಗ ಆರವಿಗೆ ಗೊತ್ತಾಯಿತು. ನವಿಲಿನ ಒಂದು ರೆಕ್ಕೆ ಸ್ವಲ್ಪ ಮುರಿದಿತ್ತು. ನಿನಗೆ ನೋವಿಲ್ಲವೇ ಎಂದು ಆರವಿ ನಿಧಾನವಾಗಿ ಕೇಳಿದಳು. ನವಿಲು ತನ್ನ ಮೃದುವಾದ ಕಣ್ಣುಗಳಿಂದ ಅವಳನ್ನು ನೋಡಿತು. ನೋವು ಇದೆ, ಅದು ಹೇಳಿತು. ಆದ್ರೆ ನಾನು ನೃತ್ಯ ನಿಲ್ಲಿಸಲಿಲ್ಲ. ಆರವಿ ಆಶ್ಚರ್ಯದಿಂದ ಕೇಳಿದಳು, ಹೇಗೆ ಸಾಧ್ಯ? ನವಿಲು ಉತ್ತರಿಸಿತು, ಲೋಕ ಕೆಲವೊಮ್ಮೆ ನಮ್ಮನ್ನು ನಗಬಹುದು, ಕೆಲವೊಮ್ಮೆ ಕಾಯಗೊಳಿಸಬಹುದು. ಆದ್ರೆ ನಮ್ಮ ಕನಸುಗಳನ್ನ ಕಾಪಾಡೋದು ನಮ್ಮ ಕೈಯಲ್ಲಿದೆ. ನನ್ನ ರೆಕ್ಕೆ ಮುರಿದರೂ ನನ್ನ ಆತ್ಮವಿಶ್ವಾಸ ಮುರಿಯಲಿಲ್ಲ. ಆ ಮಾತುಗಳು ಆರವಿಯ ಹೃದಯದಲ್ಲಿ ಬೆಳಕಿನಂತೆ ಹೊಳೆಯಿತು. ಮುಂದಿನ ದಿನದಿಂದ ಅವಳು ಬದಲಾಗಿದಳು. ಪ್ರತಿದಿನ ಬೆಳಗ್ಗೆ ಸೂರ್ಯೋದಯಕ್ಕೂ ಮುಂಚೆ ಎದ್ದು ಅಭ್ಯಾಸ ಮಾಡತೊಡಗಿದಳು. ಹೊಲದ ಅಂಚಿನಲ್ಲಿ, ಮರಗಳ ನಡುವೆ, ಮಳೆಯ ಹನಿಗಳಲ್ಲಿ ಅವಳು ನೃತ್ಯ ಮಾಡುತ್ತಲೇ ಇದ್ದಳು. ಜನರು ಮತ್ತೆ ನಗಿದರು. ಆದರೆ ಈ ಬಾರಿ ಅವಳು ಅತ್ತಿಲ್ಲ. ಅವಳ ಮನಸ್ಸಿನಲ್ಲಿ ಒಂದೇ ಮಾತು, ನನ್ನ ರೆಕ್ಕೆಗಳು, ನನ್ನ ಧೈರ್ಯ. ವರ್ಷಗಳು ಕಳೆದವು. ಒಂದು ದಿನ ಹಳ್ಳಿಯಲ್ಲಿ ದೊಡ್ಡ ಸಂಭ್ರಮ. ವೇದಿಕೆ ಅಲಂಕರಿಸಲಾಗಿದೆ, ಲೈಟ್ಸ್ ಮಿನುಗುತ್ತಿವೆ, ಜನರು ಕಾದಿದ್ದಾರೆ. ಇದೀಗ ನಮ್ಮ ಹಳ್ಳಿಯ ಹೆಮ್ಮೆ ಆರವಿ ಎಂದು ಘೋಷಣೆ ಕೇಳಿಬಂತು. ಸಂಗೀತ ಶುರುವಾಯಿತು. ಆರವಿ ವೇದಿಕೆಯ ಮೇಲೆ ನಿಂತಳು. ಅವಳ ಹೆಜ್ಜೆಗಳು ಲಲಿತ, ಅವಳ ಕೈಗಳ ಚಲನೆ ನವಿಲಿನ ರೆಕ್ಕೆಗಳಂತೆ, ಅವಳ ಕಣ್ಣುಗಳಲ್ಲಿ ಆತ್ಮವಿಶ್ವಾಸ. ಅವಳು ನೃತ್ಯ ಮಾಡಿದಳು, ತನ್ನ ನೋವನ್ನು ಮರೆತು, ತನ್ನ ಕನಸನ್ನು ನೆನೆದು. ಜನರು ನಿಂತು ಚಪ್ಪಾಳೆ ಹೊಡೆದರು. ಆಕಾಶದ ಕಡೆ ನೋಡಿದಾಗ ದೂರದ ಮರದ ಮೇಲೆ ಅದೇ ನವಿಲು ರೆಕ್ಕೆ ಹರಡಿಕೊಂಡು ಹೆಮ್ಮೆಪಟ್ಟು ನಿಂತಿತ್ತು. ಆರವಿ ಮೃದುವಾಗಿ ನಗುತ್ತಾಳೆ. ಅವಳಿಗೆ ಅರ್ಥವಾಗಿತ್ತು, ರೆಕ್ಕೆಗಳು ದೇಹದಲ್ಲಿರಬೇಕೆಂದಿಲ್ಲ, ಅವು ಮನಸ್ಸಿನಲ್ಲಿರಬೇಕು. ಕಥೆಯ ಸಂದೇಶ: ನಿಮ್ಮ ರೆಕ್ಕೆಗಳು ಮುರಿದರೂ ನಿಮ್ಮ ಕನಸುಗಳು ಮುರಿಯಬಾರದು. ಲೋಕ ನಗಿದರೂ ನಿಮ್ಮ ಆತ್ಮವಿಶ್ವಾಸ ನಿಲ್ಲಬಾರದು.